ನನ್ನ ಕಾಮದ ಕಾರ್ಯಕ್ಕೆ ಅಡ್ಡಿಯಾದರೂ ಬಂದರೆ ಚಿತ್ರವಾಗಿ ಹೋಗುವುದು ನಿನ್ನ ಹೆಣ. ಅದು ನಿನ್ನಂತೆ ಹೇಳಿಕೆಯಿಂದ ನನ್ನ ಹೆಣ. ಏ ರಾಜ, ಈಗ ಚಂದ್ರ ಮನಸ್ಸು ಮಾಡಿದರೆ ನಿನ್ನ ಹೆಣ ಬೀಳುವುದು ಖಂಡಿತ ಮಗನೇ. ಸೋಮನೆಯಿಂದ ಹೊರಟು ಹೋಗು. ನನಗೆ ಎಚ್ಚರ ಹೇಳುವ ಹುಚ್ಚು ಗಜೇಂದ್ರ. ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಹೆಚ್ಚು ಸಂದಿರಬೇಕಾಗಿದೆ. ಈ ರೈತನ ರಾಜ್ಯದಲ್ಲಿ ನಾವೇ ಕರೆಯಾಗಿರುವಾಗ ನಮಗೆಷ್ಟು ಇರಬಾರ ಮಗನ ಸೊಕ್ಕು ತುಂಬಿದ ಸರ್ಕಾರ ಕೂಲಿ ಕೆಲಸ ಮಾಡಿದವರಿಗೆ ಕುಬೇರ ಅಂತ ಕರೆಯುತ್ತಾರೆ. ನಿನ್ನಂತೆ ಕೆಟ್ಟ ಕೆಲಸ ಮಾಡಿದವರಿಗೆ ಕತ್ತಿ ಕಚ್ಚಿ ನಾಯಿ ಎಂದು ಕರೆಯುತ್ತಾರೆ. ಇದನ್ನೆಲ್ಲ ಅರಿತುಕೊಂಡು ನಿನ್ನಿಂದ ಸುಮ್ಮನೆ ಹೊರಟೋಗು ಮಗನೇ. ಲೇ ಗಜೇಂದ್ರ, ಈ ಜಿಂಕೆ ಮರಿಯನ್ನು ಹೊರಟು ಬಿಟ್ಟುಕೊಟ್ಟು ಹೋಗಲಿಕ್ಕೆ ನಾನೇನು ಕೈಲಾಗದ ಸಣ್ಣನಲ್ಲೇ. ಅಂಡರ್ ವಾಲ್ಟನ್ ನೋಡಿ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ. ಏ ರಾಜು, ನನಗೆ ಶಾಸನದ ಮುಗಿದರೆ ಇದೇ ಕಂಠಗಳಿಂದ ನಿನ್ನ ಮಾಂಸಗಳನ್ನು ನರಿ ನಾಯಿಗಳಿಗೆ ಹಂಚಿಬಿಟ್ಟೆ ಮಗನೇ. ಎಚ್ಚರ. ಲೇ, ನಿನ್ನ ಗಂಡು ಮರಳಿಗೆ ಸಣ್ಣನಂತೆ ಓಡಿ ಹೋಗುತ್ತಾನೆ ಎಂದು ತಿಳಿದುಕೊಂಡಿದ್ದೇನೆ. ಪಾಂಡಪಟ್ಟಿನ ನಾನ್ ನಿಮ್ಮಂತ ಪುಂಡಗಳನ್ನು ಇದೇ ನನ್ನ ಪಿಸ್ತೂಲಿನಿಂದ ಸುಟ್ಟು ಹಾಕಲಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ಏ ಮಂಕುನ ಮಗನೇ, ನಿನ್ನ ಹತ್ತಿರ ಪಿಸ್ತೂಲ್ ತರುತ್ತಾನೆ. ನೀನು ನನ್ನ ಹೆಣೆಗೆ ಗುಂಡು ಹಾರಿಸುವುದು. ನೀನು ನಿಂತ ಸುಮ್ಮನೆ ಹೊರಟು ಹೋಗುತ್ತದೆ. ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಈ ಜಿಂಕೆ ಮರಿಯನ್ನು ಹೊತ್ತುಕೊಂಡು ಹೋಗಲಿಕ್ಕೆ ಬಂದಿದ್ದಾನೆ ಈ ರೌಡಿ. ಈ ಒಳನ್ನು ಹೊತ್ತುಕೊಂಡು ಹೋಗಿದ್ದೇ ನಿಜವಾಗಿದ್ದರೆ ಈ ಗಜೇಂದ್ರ ಗಂಡುಗಳಲ್ಲಿ ನಿನ್ನ ತಂದು ತಿಳಿದುಕೋ ಮಗನೇ. ಲೇ ಬಡ ಕೊನ್ನಿ, ಬಾಯಿಗೆ ಬಂದಂತೆ ಬಗಳ ಬೇಡ. ಸಮಯ ಸಾಧಿಸಿ ನಿನಗೆ ನಾನು ಒಂದು ಸಾವಿನ ಹಾದಿ ನಾನು ತೋರಿಸದೆ ಹೋದರೆ ನಾನು ಕಣ್ಣಿಟ್ಟ ಖಳನಾಯಕ ರೌಡಿ ರಾಜನೇ ಅಲ್ಲ. ಲೇ ಹಳ್ಳಿಯ ರಂಬೆ, ಬೆಳ್ಳಿಯ ಗೊಂಬೆ, ಈ ಗಜೇಂದ್ರ ಬಂದನದ್ದು ಬಚಾವದನದ್ದು ತಿಳಿಯಬರಲೇ ಮತ್ತೆ. ಇದರ ಅರ್ಥ ಮುಂದಿನ ಪ್ರಯೋಗದಲ್ಲಿ ನೋಡು, ಆವಾಗ ಬಂದು ಕೊಡ್ತೀನಿ ನಿಮಗೆ ಒಂದು ಪರಿಹಾರ. ಲೇ ಗಜೇಂದ್ರ, ಇಷ್ಟಕ್ಕ ಮುಗಿತಂದು ತಿಳಿಯಬರಲೇ ಮಗನ. ಇನ್ನು ಮುಂದೆ ನೋಡ್ಕ ಮಾಡ್ತೀನಿ ಮಗನ. ಮೈಂಡ್ ಹೋಗು ನೋಡಿ ರಾಜ, ಹೋಗು. ನೀನು ನನ್ನ ಸಾವಿಗೆ ಸವಾಲು ಹಾಕಿ ಹೋದರೆ ನಾನಿನ ಸಾವಿನ ಸಮಧಿ ಕತ್ತದಿದ್ದರೆ
ಗಜೇಂದ್ರನೇ ಅಲ್ಲ. ಗಜೇಂದ್ರ, ಇಂಥ ಸಮಯದಲ್ಲಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ಥ್ಯಾಂಕ್ಸ್. ಕಷ್ಟದಲ್ಲಿ ಸಿಲುಕಿದ ಒಂದು ಹೆಣ್ಣನ್ನು ಕಾಪಾಡುವುದು ಗಂಡಸಿನ ಧರ್ಮ. ಅಂದಾಗೆ ತಮ್ಮ ಹೆಸರೇನಮ್ಮ? ನನ್ನ ಹೆಸರು ಸುವರ್ಣ ಅಂತ. ಈ ಊರಿನ ಅಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ. ಆಯ್ತು ಸುವರ್ಣ, ನಾ ಇನ್ನು ಬರುತ್ತೇನೆ. ಗಜೇಂದ್ರ, ನಿಲ್ಲು. ನೀನ್ ಎಲ್ಲಿಗೆ ಹೋಗುತ್ತೀಯೋ ನಾನು ಅಲ್ಲಿಗೆ ಬರುತ್ತೇನೆ. ಅಂದರೆ ನಿನ್ನ ಮಾತಿನ ಅರ್ಥ? ನೋಡಿ, ಈ ನಿಮ್ಮ ಧೈರ್ಯ ಸಾಹಸವನ್ನು ನೋಡಿ ನಾನು ನಿಮ್ಮ ಸತಿವೆ ಆಗಬೇಕೆಂಬ ಮನಸ್ಸು ಮಾಡಿದ್ದೇನೆ. ಇದಕ್ಕೆ ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ರಾಮನ ಮೇಲೆ ಮನಸ್ಸು ಮಾಡಿದ ಆ ಸುರ್ಪಣಕ್ಕೆಯೂ ಗೆಲ್ಲಲಿಲ್ಲ. ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿದ ಆ ದೇವಲೋಕದ ಅಪ್ಸರವೂ ಗೆಲ್ಲಲಿಲ್ಲ. ಅಂದ ಮೇಲೆ ನೀನು ನನ್ನನ್ನು ಗೆಲ್ಲಲು ಸಾಧ್ಯವೇ? ಏಕೆ ಸಾಧ್ಯವಿಲ್ಲ? ಭೀಮನ ಮೇಲೆ ಮನಸ್ಸು ಮಾಡಿದ ಆ ಹಿಡಂಬೆ ಗೆಲ್ಲಲಿಲ್ಲವೇ? ಹಾಗೆ ನಾನು ನಿಮ್ಮನ್ನು ಗೆಲ್ಲದೆ ಬಿಡಲಾರೆ ಗಜೇಂದ್ರ, ಬಿಡಲಾರೆ. ನಾನು ಇದಕ್ಕೆ ಎಂದಿಗೆ ಒಪ್ಪಲಾರೆ ಸುವರ್ಣ. ಒಪ್ಪದಿದ್ದರೆ ನನ್ನನ್ನು ನೀನೇ ಬಲಾತ್ಕಾರ ಮಾಡಲು ಬಂದಿದ್ದೀಯಾ ಎಂದು ಇಷ್ಟು ಜನರ ಮುಂದೆ ಬೊಬ್ಬೆ ಹೊಡಿತೀನಿ. ಒಳ್ಳೆ ಅಷ್ಟೆಲ್ಲ ಯಾಕೆ ಸೈಲೆಂಟ್ ಆಗಿ ಬಂದು ಒಂದೇ ಒಂದ್ ಸಾರಿ ಐ ಲವ್ ಯು ಸುವರ್ಣ ಅಂತ ಹೇಳ್ಬಿಡು, ಅಷ್ಟೇ ಸಾಕು. ಇವಳಿಗೆ ಕಾಮದ ಪಿತ್ತು ನೆತ್ತಿಗಿರದಂತೆ ಕಾಣುತ್ತದೆ. ಇವಳಿಂದ ನಾನು ಪಾರಾಗಬೇಕಾದರೆ ನಾನು ಇವಳಿಗೆ ಸುಳ್ಳು ನಾಟಕ ಮಾಡಿ ತೋರಿಸಲೇಬೇಕು. ಐ ಲವ್ ಯು ಸುವರ್ಣ, ಐ ಲವ್ ಯು ಟು ಗಜೇಂದ್ರ.